ಇವತ್ತು ಈ ಕ್ಷೇತ್ರದಲ್ಲಿ ನೋಡಿದ್ರೆ ಹುಡುಗರನ್ನ ರೌಡಿ ಶೀಟರ್ಗಳು ಮಾಡ್ತಾ ಇದ್ದಾರೆ, ಯುವಕರನ್ನ ಡ್ರಗ್ಸ್ ನಡೀತಾ ಇದೆ. ಯಾವ ಯುವಕರು ಬೆಳೆಯೋಂಗಿಲ್ಲ. ನಾವು ಯುವಕರು ನಮ್ಮ ಅಪ್ಪ ಅಮ್ಮಂದ್ರೆ ಎತ್ತಿರೋದು ಯಾಕೆ, ಬೆಳೆಸಿರೋದು ಯಾಕೆ, ಮನೆಗೆ ಗೌರವ ತರಬೇಕು, ಅಪ್ಪ ಅಮ್ಮನ ನೋಡ್ಕೋಬೇಕು, ದೇಶಕ್ಕೇನಾದರೂ ಮಾಡಬೇಕು, ನಾವು ದೊಡ್ಡ ಮನುಷ್ಯರಾಗಬೇಕು ಅಲ್ವೇ. ಯುವಕರ ಬಗ್ಗೆ ಕಾಳಜಿ ಇಲ್ಲ. ಯಂಗ್ಸ್ಟರ್ಸ್ ನ್ಯೂಸ್ ಮಾಡೋದು 10 ವರ್ಷ ಆದಮೇಲೆ ನೆಕ್ಸ್ಟ್ ಯಂಗ್ಸ್ಟರು, ಎಷ್ಟು ದಿನ ನೋಡ್ಕೊಂಡು ಕೂತ್ಕೊಳ್ಳೋದು? ಸುಮ್ಮನೆ ಇರೋದೇ ನಾವು ಮಾಡ್ತಿರೋ ದೊಡ್ಡ ತಪ್ಪು. ಪಕ್ಷ ಸೇರಕ್ಕೆ ಟಿಕೆಟ್ ಕೊಡೋಕ್ಕೆ ರೆಡಿ ಇದ್ದಾರೆ ಕೋಟ್ಗಟ್ಟಲೆ. ಸೇರಿದ್ರೆ ಮತ್ತು ಅದೇ ರೌಡಿಗಳ ಜೊತೆ ಕೆಲಸ ಮಾಡೋಕ್ಕೆ ನಾನು ಕೆಲಸ ಮಾಡೋಕ್ಕೆ ಬಿಡಲ್ಲ, ಇದೇ ಆಗೋಗುತ್ತೆ. ಹಂಗಲ್ಲ, ಒಂದು ಪರ್ಯಾಯ ರಾಜಕಾರಣ, ಆಲ್ಟರ್ನೇಟಿವ್ ರಾಜಕಾರಣ, ಯುವಕರ ರಾಜಕಾರಣ ಆಗ್ಬೇಕು. ನಮಗೆ ಬರೀ 26 ದಿನ ಇದೆ, ನಿಮಗೊಂದು ಮೀಟಿಂಗ್ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಇನ್ನು 5 ವರ್ಷ ನಾವು ನಮ್ಮ ಭಾರತನ ಕಟ್ಬೇಕು. ಇವ್ರನ್ನ ಕಳಿಸ್ಬೇಕು ಅಂದರೆ ನೆಕ್ಸ್ಟು ನಮ್ಮ BBMP ವಾರ್ಡ್ಗಳಲ್ಲಿ ನಮ್ಮ ಹುಡುಗರು ನಮ್ಮ ಯುವಕರು ವಾರ್ಡ್ ಮೆಂಬರ್ಗಳಾಗಬೇಕು, ನಮ್ಮ ನಾಯಕರುಗಳು ಕಾರ್ಪೊರೇಟರ್ಗಳಾಗಬೇಕು, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು.